ಅಲ್ಲೆಲ್ಲೂಯ್ಯ. ಸೊ ಈಗ ನೀವು ಯಾರ್ಯಾರ ಜೊತೆ ಓಡಾಡಬೇಕಂತೆ? ದುಷ್ಟರ ಜೊತೆ, ಅಂಧಕಾರದ ಶಕ್ತಿಗಳ ಜೊತೆ, ಕಣ್ಣು ಕಾಣಿಸ್ದೇ ಇರೋ ಸೈತಾನ ಸೇನೆಗಳ ಜೊತೆ, ನಮ್ಮ ಕಣ್ಣು ಕಾಣಿಸ್ದೇ ನಮ್ಮನ್ನ ಅಟ್ಯಾಕ್ ಮಾಡ್ತಾ ಇರುವಂಥ ಸೈತಾನಗಳ ಜೊತೆ ನಾವೇನು ಮಾಡಬೇಕು? ಹೋರಾಡಬೇಕು. ಅಲ್ಲೆಲ್ಲೂಯ್ಯ. ಅದಕ್ಕೆ ನಾವು ಈ ಥರ ಪ್ಲಾಸ್ಟಿಕ್ ಚೇರ್ ಅಥವಾ ಮಿಲಿಟರಿ ಯೂಸ್ ಮಾಡುವಂಥ ಶೀಲ್ಡ್, ಈ ಗನ್ಗಳು ಇಟ್ಕೊಂಡೆಲ್ಲ ಏನು ಮಾಡೋದು ಪ್ರಯೋಜನ ಇಲ್ಲ. ಕಣ್ಣಿಗೆ ಕಾಣಿಸೋದಿಲ್ಲ, ಹೆಂಗೆ ಅಟ್ಯಾಕ್ ಮಾಡ್ತೀರಾ ನೀವು? ಅಲ್ಲೆಲ್ಲೂಯ್ಯ. ಕಣ್ಣು ಕಾಣಿಸ್ತಾ ಇದ್ದರೆ ತಪ್ಪಿಸ್ಕೋಬೋದು ಅಲ್ವಾ? ಫಾರ್ ಎಕ್ಸಾಂಪಲ್ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಯಾವುದೋ ಒಂದು ಗಾಡಿ ನಮ್ಮ ಗುದ್ದಾಗ ಬರ್ತಾ ಇದ್ರೆ ನೋಡ್ತೀವಿ, ತಪ್ಪಿಸ್ಕೊಬಿಡ್ತೀವಲ್ಲ. ಈ ಕಡೆ ಅಂದರೆ ಆ ಕಡೆ ಹೋಗ್ಬೇಕು, ಈ ಕಡೆ ಅಂದರೆ ಈ ಕಡೆ ನಾವು ಬಂದುಬಿಡ್ತೀವಿ ಅಲ್ವಾ? ಈಗ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದರೆ ಯಾಕಡೆಯಿಂದ ಬರ್ತಿದ್ದು ನಮಗೆ ಗೊತ್ತಾ? ಮತ್ತು ನಾವು ಹೆಂಗೆ ರೆಡಿಯಾಗಿರೋಕ್ಕಾಗುತ್ತೆ? ಹೆಂಗೆ ತಡೆ ಮಾಡೋಕ್ಕಾಗುತ್ತೆ? ಅಲ್ಲೆಲ್ಲೂಯ್ಯ. ಅದಕ್ಕೆ ನಾವೇನು ಮಾಡಬೇಕು? ನಾವು ಫಸ್ಟ್ ಆ ವಸ್ತ್ರವನ್ನು ನಾವು ಧರಿಸ್ಕೋಬೇಕು. ಅಲ್ಲೆಲ್ಲೂಯ್ಯ. ಸೊ ದೇವ್ರು ಹೇಳ್ತಾ, ನಾನು ಧರಿಸ್ತೀನಿ ಅಂತ ಹೇಳ್ತಾ ಇಲ್ಲ, ನೀವು ಅದನ್ನು ಧರಿಸ್ಕೋಬೇಕು. ಸೊ ನೀವು ಪ್ರತಿಯೊಬ್ಬರು ಕೂಡ ಏನು ಮಾಡಬೇಕು? ಧರಿಸ್ಕೋಬೇಕು. ನೀವು ಧರಿಸ್ಕೋಬೇಕಂದ್ರೆ ನೀವೇನು ಮಾಡಬೇಕು? ನೀವು ಮೊಣಕಾಲಲ್ಲಿ ಯುದ್ಧ ಮಾಡಬೇಕು. ಧರಿಸ್ಕೊಳ್ತಾನೆ ಯುದ್ಧ ಮಾಡೋದು. ಸುಮ್ಮನೆ ಈಗ ಸೈನಿಕರೆಲ್ಲ ಯುದ್ಧಕ್ಕೆ ಹೋಗ್ತಾರೆ ಅಲ್ವಾ? ಸೊ ಯಾರ್ಯಾರು ಯುದ್ಧಕ್ಕೆ ಹೋಗ್ತಾರೆ ಅವರೆಲ್ಲ ಪ್ರತಿಯೊಬ್ಬರು ವಸ್ತ್ರನ ಧರಿಸ್ತಾರೆ ಅಲ್ವಾ? ಕೈಯಲ್ಲಿ ಒಂದು ಆಯುಧ ಇಟ್ಕೋತಾರೆ, ಶೀಲ್ಡ್ ಇಟ್ಕೋತಾರೆ, ವಸ್ತ್ರವನ್ನು ಧರಿಸ್ಕೋತಾರೆ, ಬಾಣಗಳು ಚುಚ್ಚಿದ್ರೆ ಏನಾಗಬಾರ್ದು ಅಂತ ಹೆಲ್ಮೆಟ್ ಹಾಕೋತಾರೆ. ಯಾಕೆ? ಯುದ್ಧಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಏನಾಗಬಾರ್ದು ಅಂತ. ಈಗ ನಾವು ಕೂಡ ರಕ್ಷಣೆ ಹೊಂದಿದ ಮೇಲೆ ನಾವು ಕೂಡ ಅಂಧಕಾರದ ಶಕ್ತಿಗಳ ಜೊತೆ, ಅಧಿಕಾರಿಗಳ ಜೊತೆ ನಾವೇನು ಮಾಡ್ತಾ ಇದ್ದೀವಿ? ಯುದ್ಧ ಮಾಡ್ತಾ ಇದ್ದೀವಿ. ಏನಕ್ಕೆ? ನಮ್ಮ ರಕ್ಷಣೆಯನ್ನು ನಾವೇನು ಮಾಡೋದಕ್ಕೆ? ಕಾಪಾಡ್ಕೊಳ್ಳೋದಕ್ಕೆ ಅಲ್ವಾ? ಸೈತಾನೇನು ಪಾಪದಲ್ಲಿ ಬೀಳಿಸ್ಬೇಕು ಅಲ್ವಾ? ಅವನ ಆ ಉದ್ದೇಶ. ಸೊ ನಾವೇನು ಮಾಡಬಾರ್ದು? ಪಾಪದಲ್ಲಿ ನಾವು ಬೀಳಬಾರ್ದು ಅನ್ನೋ ಉದ್ದೇಶದಿಂದ ನಾವೇನು ಮಾಡಬೇಕು? ಹೋರಾಡಬೇಕು. ಸೊ ಪಾಪದಲ್ಲಿ ಬೀಳಬಾರ್ದು ಅನ್ನೋ ಉದ್ದೇಶದಿಂದ ನಾವು ಹೋರಾಡಬೇಕು. ಅಲ್ಲೆಲ್ಲೂಯ್ಯ. ಸೊ ಅದಕ್ಕೆ ನಾವೇನು ಮಾಡಬೇಕು? ಈ ವಸ್ತ್ರವನ್ನು ಪ್ರತಿಯೊಬ್ಬರು ಕೂಡ ನಾವು ಧರಿಸ್ಕೋಬೇಕು. ಸೊ ದೇವ್ರು ಧರಿಸ್ತೀನಿ ಅಂತ ಹೇಳ್ತಾ ಇಲ್ಲ, ಧರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನೀವೇನು ಮಾಡಬೇಕು? ನೀವು ಪ್ರಾರ್ಥನೆ ಮಾಡಬೇಕು. ದೇವರೇ ಯಾವ ರೀತಿ ಧರಿಸ್ಕೊಳ್ಬೇಕು? ದೇವ್ರ ನೀವು ಪ್ರಾರ್ಥನೆ ಮಾಡಬೇಕು ಅದಕ್ಕೋಸ್ಕರ. ಅಲ್ಲೆಲ್ಲೂಯ್ಯ.